ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಜಯಂತ್ ಎಸ್ ಚಕ್ರವರ್ತಿ. ಸೊ ಕನ್ನಡ ಫಿಲ್ಮ್ ಹಿಸ್ಟ್ರಿಯ ಮತ್ತೊಂದು ಇವತ್ತಿನ ಸ್ಪೆಷಲ್ ಕಂಟೆಂಟ್ಗೆ ನಮ್ಮ ಜೊತೆ ಧನ್ವೀರ್ ಸರ್ ಜಾಯ್ನ್ ಆಗ್ತಿದ್ದಾರೆ. ಸರ್ ಆಲ್ ದಿ ಬೆಸ್ಟ್. ಥ್ಯಾಂಕ್ ಯು. ಸಾಂಗ್ ನೋಡಿದೆ, ಕಿಲ್ಲಿಂಗ್, ಒಂದೇ ವರ್ಡ್. ಥ್ಯಾಂಕ್ ಯು ಸರ್. ಆ್ಯಕ್ಚುಲಿ ತುಂಬ ದಿನ ವೆಯ್ಟ್ ಮಾಡ್ತಿದ್ದೆ ಈ ಸಾಂಗ್ಗೋಸ್ಕರ, ಬಿಕಾಸ್ ನಾನು ಒಂದು ಬಿಟ್ಟನ್ನ ಒಂದು ಕಡೆ ಕೇಳಿದ್ದೆ ಶೂಟಿಂಗ್ ಸ್ಪಾಟಲ್ಲಿ ಯಾರು ಬಂದಿದ್ದಾಗ. ಅದು ನನಗೆ ತುಂಬ ದಿನದಿಂದ ಯಾವಾಗ ರಿಲೀಸ್ ಆಗುತ್ತೆ ಅನ್ನೋ ಒಂದು ಕಾತರ ಇತ್ತು. ಒಂದು ಕೊನೆಗೂ ರಿಲೀಸ್ ಆಯ್ತು ಇವತ್ತು. ಸಕತ್ ಆಗಿದೆ, ನಿಮ್ ಲುಕ್ ಅಂತೂ ಟೆರರ್ ಆಗಿದೆ. ಆಲ್ ದಿ ಬೆಸ್ಟ್ ನಿಮ್ಗೆ, ಒಳ್ಳೇದಾಗ್ಲಿ. ಅಂಡ್ ದಿ ಸಾಂಗ್ ಬಗ್ಗೆ ಕೇಳೋದಾದ್ರೆ, ಶೂಟಿಂಗ್ ಸ್ಪಾಟ್ ಎಲ್ಲ ಅಂದ್ರೆ ತುಂಬಾ ಕಲರ್ಫುಲ್ ಆಗಿ ಮಾಡ್ಸಿದ್ದೀರಾ. ಸೊ ಮೇ ಬಿ ಶೋಭದಾರ್ ಬಜಾರ್ ಸಿನಿಮಾದಲ್ಲಿ ಮತ್ತೆ ನಿಮ್ನ ಅದೇ ತರ ಒಂದು ಲುಕ್ ಅಲ್ಲಿ ಕಾಣ್ತಿದ್ದೀವಿ. ಸೊ ಅಂದ್ರೆ ಸಿನಿಮಾ ಥ್ರೋ ಔಟ್ ಇದೇ ತರ ಇರುತ್ತಾ ಅಂತ ಒಂದು ಡೌಟ್. ಹೌದು, ಕಂಪ್ಲೀಟ್ ಕಂಪ್ಲೀಟ್ ಸಿನಿಮಾ ಇದೇ ಫ್ಲೇವರ್ ಅಲ್ಲಿ ಇರುತ್ತೆ. ಇದೇ ಲುಕ್ ವೈಸ್, ಕ್ಯಾರೆಕ್ಟರ್ ವೈಸ್ ಕಂಪ್ಲೀಟ್ ಇದೆ, ಕ್ಯಾರಿ ಫಾರ್ವರ್ಡ್ ಆಗುತ್ತೆ ಸರ್. ಅಂದ್ರೆ ನಿಮ್ಮ ಹೇರ್ ಸ್ಟೈಲ್ ಆಗಿರ್ಬೋದು, ಗಡ್ಡ ಸ್ಟೈಲ್ ಆಗಿರ್ಬೋದು, ಡ್ರೆಸ್ಸಿಂಗ್ ಸೆನ್ಸ್ ಅದು ಸೇಮ್ ಸರ್? ಇಲ್ಲ, ಅದು ಸಾಂಗ್ ಮಾತ್ರ ಬೇರೆ ಹಾಕಿದೀವಿ. ಈ ಸಾಂಗ್ ಮಾತ್ರ ಲಾವಿಶ್ನೆಸ್ ಕಾಣಿಸ್ಲಿ ಅಂತ ಕಂಪ್ಲೀಟ್ ಕ್ಯಾರೆಕ್ಟರ್ ಬಂದು ಬೇರೆ ತರ ಇರುತ್ತೆ. ಅಂಡ್ ಲೈನ್ಸ್ ಚೇತನ್ ಸರ್ ಚೇತನ್ ಸರ್ ಲೈನ್ಸ್ ತುಂಬಾ ಇನ್ಸ್ಪೈರ್. ಸೊ ನಿಮ್ಗೆ ತುಂಬಾ ಹತ್ರ ಇದೆ ಅನ್ಸುತ್ತೆ. ನನ್ಗೆ ಅವ್ರದ್ದು ಪದಜೋಡಣೆ ತುಂಬಾ ಇಷ್ಟ ಸರ್. ಅವ್ರ ಹಲವಾರು ಸಾಂಗ್ಗಳು ನೋಡಿದೀನಲ್ಲ, ತುಂಬಾ ಇಷ್ಟ ಚೇತನ್ ಸರ್ ಲಿರಿಕ್ ಲಿರಿಕ್ ಬರೆಯೋದಾಗಿರ್ಬೋದು. ಸೊ ಅದಕ್ಕೆ ನಾ ಅವ್ರಿಗೆ ಕೇಳಿದ್ದೆ, ನಾನು ಚೇತನ್ ಸರ್ ಹಿಂಗೆ ಮಾಡ್ಕೊಡಿ ಅಂತ. ಆಕ್ಚುಲಿ ಬೈಟಲ್ ಅವ್ರಿಗೆ ಮಾಡ್ಬೇಕಿತ್ತು, ಕಾರಣಾಂತರದಿಂದ ಆಗ್ಲಿಲ್ಲ. ಸೊ ಈಗ ವಾಮನಾಗ ಅವ್ರಿಗೆ ಮಾಡ್ಕೊಟ್ಟೆ. ಈಗ ನೀವು ಬೆಳಿಗ್ಗೆ ರಿಲೀಸ್ ಆಗಿದೆ ಸಾಂಗ್, ಸೊ ಇಲ್ಲಿ ತನಕ ಕೇಳಿರುವಂತ ಬೆಸ್ಟ್ ಕಾಮೆಂಟ್ ಏನ್ ಸರ್ ಸಾಂಗ್ ಕಡೆಯಿಂದ? ಇಲ್ಲ, ಎಲ್ಲರೂ ಹೇಳ್ತಾರೆ ನಿಮ್ಗೆ ಹಿಂಗೆ ನೋಡ್ಬೇಕು, ನಾವು ನಿಮ್ಗೆ ಹಿಂಗೆ ನೋಡ್ಬೇಕು. ಮಾಸೆ ಎಲ್ಲ ಆಲ್ಮೋಸ್ಟ್ ನಂಗೆ ಅಪ್ರೋಚ್ ಮಾಡಿ ಹೇಳಿರೋ ಸಜೆಷನ್ ಕೊಟ್ಟರೆಲ್ಲ ನಿಮ್ಗೆ ಮಾಸೆ ಮಾಸ್ ಅಪಿಯರೆನ್ಸ್ ನಿಮ್ಗೆ ಸರಿ, ನಿಮ್ಮ ಹೈಟು ಇದಕ್ಕೆ ನೋಡೋಕೆ, ನಿಮ್ಮ ಲುಕ್ ಎಲ್ಲ ನೋಡೋಕೆ ಮಾಸ್ ಅಪಿಯರೆನ್ಸ್ ನೋಡೋಕೆ ತುಂಬ ಇಷ್ಟ ಅಂತ. ಸೊ ಎಲ್ಲರೂ ಅದೇ, ಇಲ್ಲ ಈಗ ಇದು ನಮ್ಗೆ ಬೇಕು, ಬ್ಯಾಕ್ ಬಜಾರಿಂದ ತಿರ್ಗಾ ಇಲ್ಲಿ ಬಂದಿದ್ರ ಇದೇ ಖುಷಿ ನನಗೆ. ಅಂಡ್ ಇದು ಸಾಂಗ್ ನೋಡಿದಾಗ ಸೊ ನಿಮ್ಗೆ ಏನು ಅನಿಸುತ್ತೆ ಸರ್? ನಿಮ್ಗೆ ನೀವು ನೋಡ್ಕೊಳಕ್ಕೆ ಸಾಂಗ್ ಇಲ್ಲ, ತುಂಬ ಖುಷಿ ಆಯ್ತು ಸರ್. ಆ್ಯಕ್ಚುಲಿ ನಾನು ಇಡೀ ಸಿನಿಮಾ ನೋಡಿದಾಗ ನಾವು ಆ ಪಾತ್ರಧಾರಿ ಆಗಿಬಿಡ್ತೀವಿ, ನಮ್ಗೆ ಗೊತ್ತಾಗಲ್ಲ ಅಷ್ಟು ಏನು ಹಿಂಗೆ ಏನು ಅಂತ. ಸೊ ಮೊನ್ನೆ ಕೂತು ಸಿನಿಮಾ ನೋಡಿದಾಗ ನಾವಿನ ಇದು ಅನ್ನೋದ್ರೆ ನನಗೆ ಅನಿಸ್ತು ಪರವಾಗಿಲ್ಲಪ್ಪ ಓಕೆ ಅನ್ನೋ ಖುಷಿ ಆಯ್ತು ನನಗೆ ನೋಡಿ, ನನ್ನೇ ಖುಷಿ ಪಟ್ಟು. ಓಕೆ. ಅಂಡ್ ಈ ಕರ್ನಾಟಕದಲ್ಲಿ ಸದ್ಯಕ್ಕೆ ಮಾಸ್ ಆಡಿಯನ್ಸು ಸಿಕ್ಕಾಪಟ್ಟೆ ಇದ್ದಾರೆ, ಬಟ್ ಮಾಸ್ ಸಿನಿಮಾಗಳು ಕಮ್ಮಿ ಆಗಿದೆ ಸರ್ ಆ್ಯಕ್ಚುಲಿ. ಹೌದು, ಬರೀ ಬೇರೆ ಥರ ಥ್ರಿಲ್ಲರ್ಸು ಡ್ರಾಮಾಸ್ ಲವ್ ಸ್ಟೋರೀಸ್ ಈ ಥರ ಬರ್ತಾ ಇದೆ. ಸೊ ಈಗ ನಿಮ್ದು ನೆಕ್ಸ್ಟ್ ವಾಮನ ರೆಡಿ ಆಗಿದೆ. ಸೊ ಏನು ಎಕ್ಸ್ಪೆಕ್ಟೇಷನ್ ಇದೆ ಸರ್ ನಿಮಗೆ ಆಡಿಯನ್ಸ್ ಕಡೆಯಿಂದ? ಸರ್ ಅಂದರೆ ನಾನು ಲೈಕ್ ಏನೋ ದೊಡ್ಡದು ಮಾಡಿಬಿಟ್ಟಿದ್ದೀವಿ ಅಂತ ಏನಿಲ್ಲ ಸರ್. ಪ್ರತಿದಿನ ಒಬ್ಬ ಮನುಷ್ಯನ ಜೀವನದಲ್ಲಿ ನಡೆಯುವಂಥ ಆಗು ಹೋಗೋಗಳ ಬಗ್ಗೆ ಇಟ್ಕೊಂಡು ಒಂದು ಒಳ್ಳೆ ಕಂಟೆಂಟ್, ಅಂದರೆ ಪ್ರೇಕ್ಷಕರು ನಾವು ಹತ್ರ ಆಗಬೇಕು ಅಂದರೆ ಯಾವುದೋ ಇಮ್ಯಾಜಿನರಿನೋ ಅದೋ ಅಲ್ಲ, ಒಂದೊಳ್ಳೆ ಸರ್ವೇ ಸಾಮಾನ್ಯವಾಗಿ ಪ್ರತಿ ಒಬ್ಬ ಮನುಷ್ಯನ ಜೀವನದಲ್ಲಿ ನಡೆಯುವಂಥ ಒಂದು ಕಂಟೆಂಟ್ ಎತ್ಕೊಂಡು ಅವ್ರಿಗೆ ಹತ್ರ ಆಗುವಂಥ ಅವ್ರ ಮನಸ್ಸಿಗೆ ಹತ್ರ ಆಗುವಂಥ ಒಂದು ಒಳ್ಳೆ ಕಂಟೆಂಟ್ ಜೊತೆಗೆ ವಾಮನ, ಅದಕ್ಕೆ ಒಳ್ಳೆ ಮಾಸ್ ಫ್ಲೇವರ್ ಕೊಟ್ಟರು. ಅಂಡ್ ಇಂಡಸ್ಟ್ರಿಗೆ ಬಂದು ತುಂಬ ವರ್ಷಗಳಾದರೂ ಕೆಲವೊಂದು ಸರಿ ಹೆಸರು ಬರಲ್ಲ, ಸಿನಿಮಾ ಸಕ್ಸಸ್ ಆಗೋದು ಕಷ್ಟಪಡ್ತಿರ್ತಾರೆ, ನಿಮ್ದು ಮೂರನೇ ನಾಲ್ಕನೇ ಸಿನಿಮಾಗೆ ಇಷ್ಟೊಂದು ಪ್ರೀತಿ ಜನರ ಪ್ರೀತಿ ಗಳಿಸಿರೋದು, ಸೊ ಯಾವ ಥರ ನಿಮಗೆ ಒಂದು ಖುಷಿ ಇದೆ? ಇಲ್ಲ ಸರ್, ಅದು ಇವತ್ತಿಗೂ ನಾವು ಕ್ವಶನ್ ಮಾರ್ಕ್ ಕೂತಿದ್ದೀವಿ. ಯಾಕಂದ್ರೆ ನಾನು ನಮ್ಮ ತುಂಬ ನಮ್ಮ ಚಾಮುಂಡೇಶ್ವರಿ ಆ ಅಮ್ಮನ ಆಶೀರ್ವಾದ ಇರ್ಬೋದೇನೋ ಗೊತ್ತಿಲ್ಲ, ಜನ ನನಗೆ ಅವತ್ತಿಂದ ಇಲ್ಲಿಗೂ ಅಂತಾನೆ ಸರ್. ಎಷ್ಟೇ ನಮ್ಮ ಬಗ್ಗೆ ಇಲ್ದಿರ ನೆಗೆಟಿವ್ ಅದು ಇದು ಮಾಡ್ತಾ ಬಂದು ಅದೇ ಪ್ರೀತಿ ಪ್ರೋತ್ಸಾಹ ತೋರಿಸ್ಕೊಂಡೇ ಬಂದಿದ್ದಾರೆ. ಅಂಡ್ ಕಾಮೆಂಟ್ಸ್ ಅಲ್ಲಿ ನೋಡಿದಾಗ ನೀವು ಹೇಳ್ದಂಗೆ ನಾ ಅಣ್ಣನ ನಾವು ಇದೇ ತರ ನೋಡ್ಬೇಕು ಅಂತ. ಅಕಸ್ಮಾತ್ ಈ ಸಿನಿಮಾದಲ್ಲಿ ಲವ್ ಸ್ಟೋರಿ ಅಂತ ಇದ್ರೆ ಅದು ಇದೇ ಇದೆ 100% ಇದಾರೆ ಅಂದ್ರೆ ಇದೆ, ಅದು ಹೆಂಗೆ ಬ್ಯಾಲೆನ್ಸ್ ಮಾಡಿದಿರ ಈ ಮಾಸ್ ಜೊತೆಗೆ ಅಂತ? ಅಂದ್ರೆ ನಿಮ್ಗೆ ಇದು ಬೇರೆ ತರನೇ ಫ್ಲೇವರ್ ಸಿಗುತ್ತೆ ಸರ್. ನಿಮ್ಗೆ ಯೂಶುವಲ್ ಕಮರ್ಷಿಯಲ್ ಸಿನಿಮಾಗಳಲ್ಲಿ ಹೀರೋ ಹೀರೋಯಿನ್ ಲವ್ ಮಾಡೋದು ಸರ್ವೇ ಸಾಮಾನ್ಯ, ಲವ್ ಸ್ಟೋರಿ ನೀವು ಹೇಳ್ದಂಗೆ ಲವ್ ಸ್ಟೋರಿ ಇದ್ದೇ ಇದೆ. ಬಟ್ ಇಲ್ಲಿ ಹೀರೋ ಯಾವ ತರ ಅದನ್ನ ಟ್ಯಾಕಲ್ ಮಾಡ್ತಾನೆ, ಯಾವ ತರ ಕ್ಯಾರಿ ಫಾರ್ವರ್ಡ್ ಮಾಡ್ತಾನೆ. ಸೊ ಈ ತರ ನೀವು ಹೇಳಿದ್ರೆ ಲೈಕ್ ಮಾಸ್ ಅಪಿಯರೆನ್ಸ್ ಅಲ್ಲಿ ನೋಡಿದ್ರಿಂದ ಇದೇ ಕ್ಯಾರೆಕ್ಟರ್, ಇದೇ ಸಟೈರ್ ಕ್ಯಾರೆಕ್ಟರ್ ಲವ್ ಅನ್ನೋದನ್ನ ಯಾವ ತರ ತಗೊಂಡೋಗುತ್ತೆ ಲೈಫಲ್ಲಿ ಅನ್ನೋದನ್ನ ವಿಭಿನ್ನತೆಯಲ್ಲಿ ತೋರಿಸಿದ್ವಿ. ಅಂಡ್ ಸರ್ ಡ್ಯಾನ್ಸ್ ಬಗ್ಗೆ ಕೇಳಬೇಕು ಸರ್, ಡ್ಯಾನ್ಸ್ ಮಾಡಿದೀರಾ? ನಾನು ಲಾಸ್ಟ್ ಟೈಮ್ ನೀವು ಕೇಳಿದ್ದೆ ಲಾಸ್ಟ್ ಬೈಟು ಲವ್ ಕೇಳಿದಾಗನೆ. ಸೊ ಅದರಲ್ಲಿ ಸೊ ನೀವು ಡ್ಯಾನ್ಸ್ ಯಾವಾಗ ಮಾಡ್ತೀರಾ ನೋಡಿ, ಈಗ ನೆಕ್ಸ್ಟ್ ಮಾಡಿದಿರಾ ಡ್ಯಾನ್ಸ್? ಇಲ್ಲ, ಭೂಷಣ್ ಮಾಸ್ಟರ್ ಅದಕ್ಕೆ ನಮ್ಗೆ ಒಂದು ಸ್ವಲ್ಪ ದಿನ ಟ್ರೈನಿಂಗ್ ಕೊಟ್ಟು ಎಲ್ಲ ಅದನ್ನ ಸಾಂಗ್ ಯಾವಾಗ ಸಿಗ್ತಾ ನಮ್ಗೆ ಒಂದು ಒನ್ ವೀಕ್ ಟೂ ವೀಕ್ಸ್ ಟ್ರೈನಿಂಗ್ ತಗೊಂಡ್ವಿ, ಟ್ರೈನಿಂಗ್ ತಗೊಂಡು ಸ್ಟಾರ್ಟ್. ನೆಕ್ಸ್ಟ್ ಅಪ್ಡೇಟ್ ಏನಿರ್ಬೋದು? ನೆಕ್ಸ್ಟ್ ಅದೇ ಪ್ಲಾನ್ ಮಾಡಿದ್ದೀವಿ ಸರ್, ಈಗೆಲ್ಲ ಈಗ ಇವತ್ತೇ ಟೈಟಲ್ ಸಾಂಗ್ ಬಿಟ್ಟಿದ್ದೀವಿ. ಸೊ ನೆಕ್ಸ್ಟ್ ಒಂದೊಂದೇ ಚಾರ್ಟ್ ರೆಡಿ ಮಾಡ್ಕೊಂಡಿದ್ವಿ. ಸೊ ಇವತ್ತಿಂದ ಆಕ್ಚುಲ್ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ವಾಮನದು. ಸೊ ಒಂದೊಂದೇ ಕಂಟೆಂಟ್ ಬಿಡ್ತಾ ಹೋಗ್ತಾ ರಿಲೀಸ್ ಬರೋದು. ಬೇರೆ ಲೆವೆಲ್ ಪ್ರಮೋಷನ್ ಪ್ಲಾನ್ ಮಾಡಿದ್ರೆ ಅಂತ ಒಂದು ಇನ್ಫಾರ್ಮೇಶನ್ ಇದೆ. ಹೌದು, ಇಲ್ಲ ಈ ಸತಿ ಒಂದು ಸ್ವಲ್ಪ ಜೋರಾಗಿ ಅದ್ದೂರಿಯಾಗಿ ಮಾಡೋಣ ಅಂತ ಪ್ಲಾನ್ ಮಾಡಿದ್ವಿ ಸರ್. ಯಾಕಂದ್ರೆ ಕನ್ನಡ ಸಿನಿಮಾ ಯಾವುದೇ ಬೇರೆ ಇಂಡಸ್ಟ್ರಿ ಸಿನಿಮಾಗಳಿಗಿಂತ ಕಮ್ಮಿ ಇಲ್ಲ ಅನ್ನೋದನ್ನ ಪ್ರೂವ್ ಮಾಡಬೇಕು ಅಂತ ಹೊರಟಿದೆ ಸರ್. ಫೈನಲಿ ಇದರಲ್ಲೂ ಸೊ ಲವ್ ಫೇಲ್ಯೂರ್ ಏನಾದ್ರು ಮಾಡ್ಕೋತೀರಾ? ನನಗೆ ಸಿನಿಮಾ ನೋಡೋ ಮದುವೆ ಆಗ್ತೀರಾ? ಇಲ್ಲ, ಅದು ನೀವು ಸಿನಿಮಾ ನೋಡೋ ತಿಳ್ಕೊಬೇಕಾಗುತ್ತೆ. ಓಕೆ, ಸೊ ಅಂಡ್ ಆಲ್ ದಿ ಬೆಸ್ಟ್ ಅಂದರೆ ಇವತ್ತು ಜಸ್ಟ್ ಸಾಂಗ್ ಬಗ್ಗೆ ಅಷ್ಟೇ ಕೇಳಬೇಕು ಅಂತ ಅಷ್ಟೇ ನಾನು ಪ್ರಿಪೇರ್ ಆಗ್ಬಿಟ್ಟೆ. ಥ್ಯಾಂಕ್ ಯು, ಥ್ಯಾಂಕ್ ಯು. ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ ನಿಮ್ಮ ಒಂದು ಕಂಪ್ಲೀಟ್ ಸಿನಿಮಾ ಬಗ್ಗೆ ಕೇಳ್ತೀನಿ. ಆಲ್ ದಿ ಬೆಸ್ಟ್ ಸರ್. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು.